गुड मॉर्निंग स्टूडेंट्स प्रीवियस क्लास अल्ली नावु अकाउंटिंग वर्क प्रोफेशनल्स अवरु एल्ल यावदन्न प्रिपेयर मार्तारे अवेल्ल अकाउंट्स गळन्न प्रिपेयर मार्तारे अंत तिळ्कोंड्वि ईग प्रोफेशनल्स अंत बंदाग फर्स्ट वन इस डॉक्टर सो अकाउंट्स फॉर डॉक्टर्स हेगिरुत्ते अंत तिळ्कोळ्ळोण ए प्रैक्टिसिंग डॉक्टर यूजुअली मेंटेन ए डायरी इन विच ही एंटर्स ऑल डीटेल्स रिलेटिंग टू द पेशेंट्स चार्जेस एंड स्पेशल पॉइंट्स अबाउट द पेशेंट्स Income are grouped from the diary and recorded in daily cash book and expenses also recorded in the cash book under the variates such as medical expenses, surgical expenses, cost of medicines, drugs, etc. So the doctors ko or accounts ek maintain madbeku anta gottiradilla. They are written in a diary. Diary alli barkolta hogtare that relating to entries relating to patients irbodu, charges irbodu and special funds about patients irbodu idna barithartare. And income are grouped from the diary. Diary inda income na group maadkotare and recorded in daily cash book and the cash book entry maadtare. And expenses are also recorded in the cash book under the variates set. For example, medical expenses enagide, surgical expenses enagide, cost of medicine is to drugs extra idara ella calculate maadi expenses ni entry maadirtare. In addition to the diary, the doctor maintain a cash book, a stock register and prepare income and expenditure account and balance sheet. So, ivaru diary jothege they maintain cash book and stock register iruttare. So, base aagi ittukondu but to prepare income and expenditure account and balance sheet prepare maartare. Thus, the professional people prepare a cash book or a receipt and payment account. Illi cash book athava receipt and payment account avaru prepare maartare. ಎರಡರಲ್ಲಿ ಒಂದು ಪ್ರಿಪೇರ್ ಮಾಡಿದ್ರೆ ಬೇಸ್ ಆಗಿ ಅವೆರಡರಲ್ಲಿ ಒಂದು ಬೇಸ್ ಆಗಿ ಇಟ್ಕೊಂಡು ನಾವು ಏನು ಪ್ರಿಪೇರ್ ಮಾಡಬೇಕು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಮತ್ತೆ ಬ್ಯಾಲೆನ್ಸ್ ಶೀಟ್ನ ಪ್ರಿಪೇರ್ ಮಾಡಬೇಕಾಗುತ್ತೆ ಅಂಡ್ ಫ್ರಮ್ ದೀಸ್ ಪ್ರಿಪೇರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಟು ನೋ ದ ಸರ್ಪ್ಲಸ್ ಇನ್ಕಮ್ ಓವರ್ ದ ಎಕ್ಸ್ಪೆಂಡಿಚರ್ ವಿಚ್ ಇಸ್ ಟ್ರಾನ್ಸ್ಫರ್ಡ್ ಟು ಕ್ಯಾಪಿಟಲ್ ಅಕೌಂಟ್ ಸೊ ಈ ಕ್ಯಾಶ್ ಬುಕ್ ಅಥವಾ ರಿಸಿಪ್ಟ್ ಅಂಡ್ ಪೇಮೆಂಟ್ ಅಕೌಂಟ್ ಏನಿದೆ ಇದನ್ನ ಬೇಸ್ ಆಗಿ ಇಟ್ಕೊಂಡು ಗೋಯಿಂಗ್ ಟು ಪ್ರಿಪೇರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ನ ಪ್ರಿಪೇರ್ ಮಾಡಿ ಸರ್ಪ್ಲಸ್ ಅಮೌಂಟ್ ಏನಾದ್ರು ಉಳಿದಿದೆಯಾ ಅಂತ ತಿಳ್ಕೊತಾರೆ ಆ ಸರ್ಪ್ಲಸ್ ಅಮೌಂಟ್ ಉಳಿದಿದ್ದನ್ನ ಕ್ಯಾಪಿಟಲ್ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ And finally, they are going to prepare balance sheet. That means they are balance sheet. Now, prepare matter. Nowadays, the professional people prepare their final accounts on the accrual basis. Accrual basis means they are final account. Now, prepare matter. Both outstanding income and outstanding expenses are taken into account while preparing income and expenditure account. Outstanding income and expenses are not taken into account. But the possibility of collection of outstanding income is very less. So, while preparing income and expenditure account, the outstanding income is added to the concerned income on the credit side. And provision or resource is made for such outstanding income and debited to income and expenditure account and show in the debit side of the income and expenditure account so that accrual basis mele enter madutte adu astu proper agiradilla so aa karanakoskara adrumele resource matte provisions create madbeku na debit side entry madbekagutte further the amount of outstanding income is shown at the asset side of the balance sheet the same is deducted for such provision and resource from outstanding income ಇದನ್ನ ನಿಮಗೆ ಪ್ರಾಬ್ಲಮ್ ಮಾಡಬೇಕಾದ್ರೆ ಅರ್ಥ ಆಗುತ್ತೆ ಹೇಗೆ ಹೇಗೆ ಇದನ್ನು ಕ್ಯಾಲ್ಕುಲೇಷನ್ ಮಾಡೋದು ಫಾರ್ ದಟ್ ಫಸ್ಟ್ ಪ್ರಾಬ್ಲಮ್ ಡಾಕ್ಟರ್ ರೋಷನ್ ಕಮೆನ್ಸ್ಡ್ ಪ್ರಾಕ್ಟೀಸ್ ಆನ್ ಫಸ್ಟ್ ಜನವರಿ 2018 ಹಿ ಪ್ರಿಪೇರ್ ದ ಫಾಲೋಯಿಂಗ್ ರಿಸಿಪ್ಟ್ಸ್ ಆನ್ ಪೇಮೆಂಟ್ ಅಕೌಂಟ್ ಫಾರ್ ದ ಇಯರ್ 2018 ರಿಸಿಪ್ಟ್ಸ್ ಆನ್ ಪೇಮೆಂಟ್ ಅಕೌಂಟ್ ಈ ತರ ಇದೆ ಅವ್ರದ್ದು ರೋಷನ್ ಅವ್ರದ್ದು 2018 ಪ್ರಕಾರ 18 ಪ್ರಕಾರ ಕ್ಯಾಶ್ ಇಂಟ್ರೊಡ್ಯೂಸ್ ಸ್ಟಾರ್ಟ್ ಮಾಡಿದಾಗ 30,000 ಆಯಿತು ರಿಸಿಪ್ಟ್ ಫ್ರಮ್ Dispensing 29,000 visit ಮಾಡಿದ್ರೆ 40,000 ಬಂತು miscellaneous receipt 1,000 ರುಪೀಸ್ ಇದೆ ಅದೇ ತರ ಇಲ್ಲಿ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಕ್ಕೆ 20,000 ಆಗಿದೆ ಫರ್ನಿಚರ್ 5,000 ಡ್ರಗ್ಸ್ 10,000 ಅಸಿಸ್ಟೆಂಟ್ ಸ್ಯಾಲರಿ 6,000 ರೆಂಟ್ 5,000 ಕನ್ವೇಯನ್ಸ್ 3,000 ಸ್ಟೇಷನರಿ 600 ಲೈಟಿಂಗ್ 700 ಜರ್ನಲ್ 900 ಡ್ರಾಯಿಂಗ್ಸ್ 28,000 ಬ್ಯಾಲೆನ್ಸ್ ಕ್ಯಾರಿ ಡೌನ್ ಫೈನಲ್ ಆಗಿ ಉಳಿದಿರೋದು ಬ್ಯಾಲೆನ್ಸ್ 20,800 ರುಪೀಸ್ ಉಳಿದಿದೆ ಅಂತ ಹೇಳ್ದಾರೆ And additional information ಈ ತರ ಕೊಟ್ಟಿದ್ದಾರೆ ನೋಡಿ ರುಪೀಸ್ 4,000 ವಾಸ್ ಸ್ಟಿಲ್ ಔಟ್ ಸ್ಟ್ಯಾಂಡಿಂಗ್ ಆನ್ ಅಕೌಂಟ್ ಆಫ್ ವಿಸಿಟ್ಸ್ ಔಟ್ ಸ್ಟ್ಯಾಂಡಿಂಗ್ ಇನ್ಕಮ್ ಬರಬೇಕು ಅವರಿಗೆ ಅಸಿಸ್ಟೆಂಟ್ ಸ್ಯಾಲರಿ ಸ್ಟಿಲ್ ಪೇಯಬಲ್ ಇಸ್ ರುಪೀಸ್ 600 ಅಸಿಸ್ಟೆಂಟ್ ಸ್ಯಾಲರಿ ಔಟ್ ಸ್ಟ್ಯಾಂಡಿಂಗ್ ಇದೆ ಸ್ಟಾಕ್ ಆಫ್ ಡ್ರಗ್ಸ್ ಆ್ಯಂಡ್ ವಾಸ್ ಎಸ್ಟಿಮೇಟೆಡ್ ಅಟ್ ರುಪೀಸ್ 2,000 ಕ್ಲೋಸಿಂಗ್ ಸ್ಟಾಕ್ 2,000 ರುಪೀಸ್ ಇದೆ ಅಂತ ಹೇಳ್ತಾ ಇದ್ದೀನಿ ಫರ್ನಿಚರ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಆರ್ ಸಬ್ಜೆಕ್ಟ್ ಟು ಡಿಪ್ರಿಸಿಯೇಟ್ 10% ಫರ್ನಿಚರ್ ಮತ್ತು ಎಕ್ವಿಪ್ಮೆಂಟ್ 10% ಡಿಪ್ರಿಸಿಯೇಟ್ ಮಾಡಿ ಅಂತ ಹೇಳಿದ್ರೆ 50% ಆಫ್ ದ ಕನ್ವೇಯನ್ಸ್ ಇಸ್ ಯೂಸ್ ಫಾರ್ ಡೊಮೆಸ್ಟಿಕ್ ಪರ್ಪಸ್ ನನ್ನ ಓನ್ ಪರ್ಪಸ್ಗೋಸ್ಕರ ಕನ್ವೇಯನ್ಸ್ನ 50% ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕನ್ವೇಯನ್ಸ್ 3,000 ಅಲ್ಲಿ 1,500 ತಮ್ಮ ಓನ್ ಪರ್ಪಸ್ಗೆ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಿಪೇರ್ ದ ಫೈನಲ್ ಅಕೌಂಟ್ಸ್ ಆಫ್ ಡಾಕ್ಟರ್ ರೇಷನ್ ಫಾರ್ ದ ಇಯರ್ 2018 ಅಂತ ಇದೆ First, you have to prepare income and expenditure account for the year ending 31st December 2018. First, ಇಲ್ಲಿ ನಾವು income and expenditure ಅಂತ ಹಾಕೊಂಡಿದೆ ಬಟ್ ಇಲ್ಲಿ ನಾವು debit side expenses ನ ಎಂಟ್ರಿ ಮಾಡ್ತೀವಿ credit side income ನ ಎಂಟ್ರಿ ಮಾಡ್ತೀವಿ First, expenses ನ ಎಂಟ್ರಿ ಮಾಡೋಣ to drugs 10,000 rupees. So, ಅಲ್ಲಿ ನೋಡಿ ಡ್ರಗ್ಸ್ ನಾನು 10,000 ರುಪೀಸ್ ಪರ್ಚೇಸ್ ಮಾಡಿದ್ದಾನೆ ಇನ್ನರ್ ಕಾಲಮ್ ತಗೊಂಡು ಲೆಸ್ ಕ್ಲೋಸಿಂಗ್ ಸ್ಟಾಕ್ ಆಫ್ ಡ್ರಗ್ಸ್ ನಮ್ಮ ಹತ್ರ ಒಂದು ಕ್ಲೋಸಿಂಗ್ ಸ್ಟಾಕ್ ಉಳ್ಕೊಂಡಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ ಇಲ್ಲಿ 2,000 ರುಪೀಸ್
ದ ಸ್ಟಾಕ್ ಆಫ್ ಡ್ರಗ್ಸ್ ಆನ್ ಹ್ಯಾಂಡ್ ವಾಸ್ ಎಸ್ಟಿಮೇಟೆಡ್ ರುಪೀಸ್ 2000, ಅದನ್ನು ಲೆಸ್ ಮಾಡಬೇಕು. 8000 ರುಪೀಸ್ ಅವನು ಖರ್ಚು ಮಾಡಿದ್ದಾನೆ ಆ ವರ್ಷ ಡ್ರಗ್ಸಲ್ಲಿ. ಅಸಿಸ್ಟೆಂಟ್ ಸ್ಯಾಲ್ರಿ ಇದರಲ್ಲಿ ಕೊಟ್ಟಿರೋದು ರಿಸಿಪ್ಟೆಂಟ್ ಪೇಮೆಂಟ್ ಅಕೌಂಟ್ ಅಲ್ಲಿ ಇಲ್ಲಿ ನೋಡಿ ಅಸಿಸ್ಟೆಂಟ್ ಸ್ಯಾಲ್ರಿ 6000 ರುಪೀಸ್ ಇದೆ, ಅದ್ರ ಜೊತೆಗೆ ಔಟ್ ಸ್ಟ್ಯಾಂಡಿಂಗ್ ಇತ್ತು ನೋಡಿ ಇಲ್ಲಿ 600 ರುಪೀಸ್, ಅದನ್ನ ಆಡ್ ಮಾಡಿದ್ದಾನೆ 6600. ರೆಂಟ್ ಆಸ್ ಇಟ್ ಈಸ್ 5000 ಇತ್ತು, 5000 ತಗೊಂಡಿದ್ದೀನಿ. ಕನ್ವೆನ್ಸ್ 3000, ಅದರಲ್ಲಿ ಡೊಮೆಸ್ಟಿಕ್ ಯೂಸ್ ಮಾಡಿರೋದನ್ನ ಲೆಸ್ ಮಾಡಬೇಕು. ಲೆಸ್ ಡೊಮೆಸ್ಟಿಕ್ ಯೂಸ್ 1500, ಅವ್ರಿಗೆ ಔಟರ್ ಕಾಲಮ್ 1500. ಅಂಡ್ ಸ್ಟೇಷನರಿ 600, ಲೈಟಿಂಗ್ 700, ಜರ್ನಲ್ 900. ರಿಸರ್ವ್ ಫಾರ್ ಔಟ್ ಸ್ಟ್ಯಾಂಡಿಂಗ್ ವಿಸಿಟ್ ಇಯರ್ ದಟ್ ಅಲ್ಲಿ 4000 ರುಪೀಸ್ ಅವ್ರಿಗಿನ್ನ ಬರಬೇಕು ಅಂತ ಇದೆಯಲ್ಲ, ಅದಕ್ಕೆ ರಿಸರ್ವ್ ಕ್ರಿಯೇಟ್ ಮಾಡಿದೀವಿ. ರಿಸರ್ವ್ ಫಾರ್ ಔಟ್ ಸ್ಟ್ಯಾಂಡಿಂಗ್ ವಿಸಿಟ್ 4000 ರುಪೀಸ್. ಅಂಡ್ ಡಿಪ್ರಿಸಿಯೇಷನ್, ಡಿಪ್ರಿಸಿಯೇಷನ್ ಎಕ್ವಿಪ್ಮೆಂಟ್ ಅಲ್ಲಿ 10%. ಸೊ ಎಕ್ವಿಪ್ಮೆಂಟ್ ಎಷ್ಟಿದೆ, 20,000 ಇದೆ, ಅದ್ರ ಮೇಲೆ 10% ಅಂದ್ರೆ 2000 ಆಯ್ತು. ಫರ್ನಿಚರ್ 5000 ಇದೆ, ಅದ್ರ ಮೇಲೆ 10% ಅಂದ್ರೆ 500 ಆಯ್ತು, ಅಲ್ಲಿಗೆ 2500 ರುಪೀಸ್ ಡಿಪ್ರಿಸಿಯೇಷನ್ ಆಯ್ತು. ಕಮಿಂಗ್ ಟು ದಟ್ ಇನ್ಕಮ್ಸ್, ರಿಸಿಪ್ಟ್ಸ್ ಫ್ರಮ್ ಡಿಪಾಸಿಟಿಂಗ್ ಡಿಸ್ಪೆನ್ಸಿಂಗ್ 29,000 ಆಡಿಟ್ಸ್ ತಗೊಂಡಿದ್ವಿ. ಬೈ ವಿಸಿಟ್ 40,000 ಇದೆ, ಆಡ್ ಔಟ್ ಸ್ಟ್ಯಾಂಡಿಂಗ್ ವಿಸಿಟ್ 4000. ಔಟ್ ಸ್ಟ್ಯಾಂಡಿಂಗ್ ವಿಸಿಟ್ 4000 ಇಲ್ಲಿ ಆಡ್ ಮಾಡೋದ್ರಿಂದ ಇಲ್ಲಿ ರಿಸರ್ವ್ ಕ್ರಿಯೇಟ್ ಮಾಡಿದ್ವಿ. ರಿಸರ್ವ್ ಫಾರ್ ಔಟ್ ಸ್ಟ್ಯಾಂಡಿಂಗ್ ವಿಸಿಟ್ 4000, ಟೋಟಲ್ 44,000 ಔಟರ್ ಕಾಲಮ್. ಅಂಡ್ ಮಿಸ್ಲೇನಿಯಸ್ ರಿಸಿಪ್ಟ್ 1000. ಟೋಟಲ್ ಮಾಡಿದಾಗ ನಮಗೆ ಕ್ರೆಡಿಟ್ ಸೈಡ್ 74,000 ಬರುತ್ತೆ, ಅದನ್ನ ಅಪೋಸಿಟ್ ಟುವರ್ಡ್ಸ್ ಡೆಬಿಟ್ ಸೈಡ್ 74,000. ಡಿಫ್ರೆನ್ಸ್ ಎಷ್ಟು ಹಿಡಿಯುತ್ತೆ ಅಂದ್ರೆ 44,200 ರುಪೀಸ್ ಉಳಿಯುತ್ತೆ. ದಟ್ ಇಸ್ ಎಕ್ಸಸ್ ಆಫ್ ಇನ್ಕಮ್ ಓವರ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ದಟ್ ಇಸ್ ಸರ್ಪ್ಲಸ್, ಇವರಿಗೆ ಉಳಿದಿದೆ ಎಕ್ಸ್ಟ್ರಾ ಅಮೌಂಟ್ ಮಾತ್ರ ಉಳಿದೆ. ಇಲ್ಲಿ ಇನ್ಕಮ್ ಜಾಸ್ತಿ ಇದೆ, ಎಕ್ಸ್ಪೆನ್ಸಸ್ ಕಡಿಮೆ ಇದೆ. ಬೇಸಿಕಲಿ ಅದನ್ನ ಬ್ಯಾಲೆನ್ಸ್ ಶೀಟ್ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಏನ್ 44,200 ಇದನ್ನು ಬ್ಯಾಲೆನ್ಸ್ ಶೀಟ್. ಈಗ ಬ್ಯಾಲೆನ್ಸ್ ಶೀಟ್ ಪ್ರಿಪೇರ್ ಮಾಡೋದನ್ನ ನೋಡೋಣ. ಬ್ಯಾಲೆನ್ಸ್ ಶೀಟ್ ಆಸ್ ಆನ್ 31st December 2018. ಇಯರ್ ದಟ್ ಫಸ್ಟ್ ಲಯಬಿಲಿಟೀಸ್ ಎಂಟ್ರಿ ಮಾಡೋಣ. ಅಸಿಸ್ಟೆಂಟ್ ಸ್ಯಾಲ್ರಿ ಔಟ್ ಸ್ಟ್ಯಾಂಡಿಂಗ್ ಇದೆಯಲ್ಲ 600 ರುಪೀಸ್, ಅದನ್ನ ಆಡ್ ಮಾಡಾಯ್ತು. ಅಂಡ್ ಕಮಿಂಗ್ ಟು ದಟ್ ಕ್ಯಾಪಿಟಲ್ ಲೋನ್ ಇಂಟ್ರೊಡ್ಯೂಸ್ ಮಾಡಿದ್ದು 30,000 ತಗೊಂಡಿದ್ವಿ, ಅದಕ್ಕೆ ಆಡ್ ಸರ್ಪ್ಲಸ್ ಇದು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಸರ್ಪ್ಲಸ್ ಉಳುತ್ತಲ್ಲ 44,200, ಅದನ್ನ ಆಡ್ ಮಾಡಿದಾಗ 74,200 ರುಪೀಸ್ ಬರುತ್ತೆ. ಇದರಿಂದ ಲೆಸ್ ಡ್ರಾಯಿಂಗ್ಸ್, ಡ್ರಾಯಿಂಗ್ಸ್ನ ಲೆಸ್ ಮಾಡಬೇಕು. ಅದರಲ್ಲಿ ಕ್ಯಾಶ್ 28,000, ಕನ್ವೇಯನ್ಸ್ 1,500. ಇಲ್ಲಿ ಕೊಟ್ಟಿದ್ದ ನೋಡಿ ಡ್ರಾಯಿಂಗ್ 28,000, ಕನ್ವೇಯನ್ಸ್ ಅಲ್ಲಿ 50% ಅವನು ಡೊಮೆಸ್ಟಿಕ್ ಪ್ರಸ್ ಯೂಸ್ ಮಾಡಿದ್ರಿಂದ 1,500. ಟೋಟಲ್ 29,500 ಇಸ್ ಡ್ರಾಯಿಂಗ್. 74,200 ಅಲ್ಲಿ 29,500 ಲೆಸ್ ಮಾಡಿದ್ರೆ ರಿಮೈನಿಂಗ್ 44,700 ರುಪೀಸ್ ಉಳಿತು. ಅದೇ ಥರ ಕ್ಯಾಶ್ ಇನ್ ಹ್ಯಾಂಡ್ 20,800 ಇದೆ, ಸ್ಟಾಕ್ ಆಫ್ ಡ್ರಗ್ಸ್ ಕ್ಲೋಸಿಂಗ್ ಸ್ಟಾಕ್ 2000 ಇದೆ, ಎಕ್ವಿಪ್ಮೆಂಟ್ 20,000 ಲೆಸ್ ಡಿಪ್ರಿಸಿಯೇಷನ್ 2000, 18,000. ಫರ್ನಿಚರ್ 5,000 ಲೆಸ್ ಡಿಪ್ರಿಸಿಯೇಷನ್ 500, 4,500. ಔಟ್ ಸ್ಟ್ಯಾಂಡಿಂಗ್ ವಿಸಿಟಿಂಗ್ 4,000 ಇದೆ, ಲೆಸ್ ರಿಸರ್ವ್ ಫಾರ್ ಔಟ್ ಸ್ಟ್ಯಾಂಡಿಂಗ್, ಅನ್ನ ರಿಸರ್ವ್ ಮಾಡ್ಬಿಡ್ಬೇಕು. ಲೆಸ್ ಅದರಿಂದ ಲೆಸ್ ಮಾಡಿ 4,000 ನಿಲ್ಲಾಗುತ್ತೆ. ಸೊ ಟೋಟಲ್ ಎರಡು ಕಡೆ ಆಡ್ ಮಾಡಿದಾಗ ನಿಮಗೆ 45,300 ರುಪೀಸ್ ಬರುತ್ತೆ. ಸೊ ಈ ಥರ ನೀವು ಬೇಸ್ಡ್ ಆನ್ ರಿಸಿಪ್ಟ್ ಅಂಡ್ ಪೇಮೆಂಟ್ ಅಕೌಂಟ್ ಹ್ಯಾವ್ ಟು ಪ್ರಿಪೇರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅಂಡ್ ಬ್ಯಾಲೆನ್ಸ್ ಶೀಟ್. ಥ್ಯಾಂಕ್ ಯು.